ಎಲ್ರಿಗೂ ನಮಸ್ಕಾರ. ಫಾರ್ಮರ್ಸ್ ಮಾರ್ಕೆಟ್ ಮಿನಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದು ಇನ್ಬ್ರೀಡಿಂಗು. ಸೊ ಯಾರ್ಯಾರು ತುಂಬಾ ನಾಲೆಡ್ಜ್ ಇಟ್ಕೊಂಡು ಬ್ರೀಡಿಂಗ್ ಮಾಡ್ತಾಯಿದ್ದಾರೆ, ಒಂದು ಸಿಸ್ಟಮ್ಯಾಟಿಕ್ ವೇನ ಫಾಲೋ ಮಾಡ್ತಾಯಿದ್ದಾರೆ. ಅವರು ಬ್ರೀಡಿಂಗ್ ಮಾಡೋದನ್ನ ಜನ್ರೇಷನ್ ವೈಸ್ ಜನ್ರೇಷನ್ನ ಬ್ರೀಡರ್ನ ಚೇಂಜ್ ಮಾಡ್ತಾಯಿದ್ದಾರೆ. ಕೆಲವೊಬ್ರು ಏನು ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರೆ ಹಾಗೆ ಬಿಟ್ಕೊಂಡು ಇನ್ಬ್ರೀಡಿಂಗ್ ಆಗ್ತಾ ಇರುತ್ತೆ. ಈ ಥರ ಏನೇನು ಪ್ರಾಬ್ಲಮ್ಸ್ಗಳಾಗ್ತವೆ ಅಂತ ಹೇಳಿದ್ರೆ ಫ್ಯೂಚರ್ನಲ್ಲಿ ಹಾಲಿನ ಇಳುವರಿ ಕಮ್ಮಿ ಆಗೋದು, ಅದಾದಮೇಲೆ ಸೊಟ್ಟ ಕಾಲುಗಳು ಹುಟ್ಟೋದು, ಇಮ್ಯೂನ್ ಪವರು ಕಮ್ಮಿ ಆಗೋದು, 2 ಮರಿ ಕೊಡ್ತಾ ಇರೋ ಮರಿಗಳು 1 ಮರಿ ಕೊಡೋಕ್ಕೆ ಶುರು ಆಗೋದು, ಈ ಥರ ಎಲ್ಲ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಮತ್ತು ಕ್ವಾಲಿಟಿ ಆಫ್ ಬ್ರೀಡ್ ಕಮ್ಮಿ ಆಗ್ತಾಯಿದೆ. ಇದರಲ್ಲಿ ಮೇನ್ ಏನಂತ ಹೇಳಿದ್ರೆ ಟ್ರೆಡಿಷ್ನಲ್ ಫಾರ್ಮಿಂಗು ಮತ್ತು ಕಮರ್ಷಿಯಲ್ ಫಾರ್ಮಿಂಗು ಬೇರೆಯೇ, ಬ್ರೀಡಿಂಗಲ್ಲೂ ಅಷ್ಟೇ. ಸೊ ಎರಡೂ ಡಿಫ್ರೆಂಟಾಗಿ ವರ್ಕ್ ಆಗುತ್ತೆ.